ನಿನ್ನ ಸುತ್ತಮುತ್ತ ಇರೋ ಪ್ರಪಂಚ ತುಂಬಾ ಜೋರಾಗಿ ಓಡ್ತಾ ಇದೆ ಅಲ್ವಾ? ಎಲ್ಲೋ ಒಂದು ಕಡೆ ನೀನು ಮಾತ್ರ ಹಿಂದೆ ಬಿದ್ದು ಬಿಟ್ಟೆ ಅನ್ನೋ ಭಯ ಕಾಡ್ತಿದೆಯಾ? ನಿನ್ನ ಜೊತೆಗಿದ್ದವರೆಲ್ಲ ಮುಂದೆ ಹೋಗಿಬಿಟ್ರು, ಆದರೆ ನೀನು ಮಾತ್ರ ಇನ್ನೂ ಅಲ್ಲೇ ಇದ್ದೀಯಾ ಅಂತ ಬೇಸರ ಪಡ್ತಿದ್ದೀಯಾ? ನಿಲ್ಲು, ಒಂದು ನಿಮಿಷ ದೀರ್ಘವಾಗಿ ಉಸಿರು ತಗೋ. ರೇಸ್ನಲ್ಲಿ ಮೊದಲು ಓಡೋ ಕುದುರೆ ಗೆಲ್ಲುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಕೊನೆಯವರೆಗೂ ಕಣದಲ್ಲಿ ಉಳಿಯೋ ಹಠಮಾರಿ ಕುದುರೆ ಖಂಡಿತವಾಗಿ ಇತಿಹಾಸ ಸೃಷ್ಟಿಸುತ್ತೆ. ನಿನ್ನ ಸಮಯ ಇನ್ನೂ ಬಂದಿಲ್ಲ ಅಷ್ಟೇ, ಆದರೆ ನೆನಪಿಡು, ನಿನ್ನ ಸಮಯ ಬಂದಾಗ ಇಲ್ಲಿ ಯಾರು ನಿನ್ನನ್ನು ತಡೆಯೋಕೆ ಆಗಲ್ಲ. ನಿನಗೆ ಗೊತ್ತಾ, ಜಗತ್ತಿನ ಅತ್ಯಂತ ದುಬಾರಿ ವಜ್ರ ಸಿಗೋದು ಎಲ್ಲಿ? ಕತ್ತಲ ಕೋಣೆಯ ಕಲ್ಲಿದ್ದಲಿನ ಗಣಿಯ ಆಳದಲ್ಲಿ. ಅದಕ್ಕೆ ಅಷ್ಟೊಂದು ಬೆಲೆ ಯಾಕೆ ಗೊತ್ತಾ? ಅದು ಕೋಟ್ಯಂತರ ಟನ್ ತೂಕದ ಒತ್ತಡವನ್ನ, ಶಾಖವನ್ನ ತಡೆದುಕೊಂಡು ನಿಂತಿರುತ್ತೆ. ಇವತ್ತು ನಿನ್ನ ಲೈಫ್ನಲ್ಲಿ ಬರ್ತಿರೋ ಕಷ್ಟಗಳು, ನಿರಾಸೆಗಳು, ಇವೆಲ್ಲ ಆ ದೇವರ ಒತ್ತಡ ಅಷ್ಟೇ. ನಿನ್ನನ್ನು ಒಬ್ಬ ಸಾಮಾನ್ಯ ಮನುಷ್ಯನನ್ನಾಗಿ ಅಲ್ಲ, ಜಗತ್ತೇ ಮೆಚ್ಚೋ ವಜ್ರದ ತರಹ ಮಿಂಚಿಸೋಕೆ ಆತ ನಿನ್ನನ್ನು ತಯಾರು ಮಾಡ್ತಿದ್ದಾನೆ. ಕಷ್ಟ ಬಂದಾಗ ಅಳಬೇಡ, ಕಷ್ಟಕ್ಕೆ ಸವಾಲು ಹಾಕು. ನನ್ನ ಹತ್ರ ದುಡ್ಡಿಲ್ಲ, ಗಾಡಿ ಇಲ್ಲ, ಒಳ್ಳೆ ಬ್ಯಾಕ್ಗ್ರೌಂಡ್ ಇಲ್ಲ, ಗಾಡ್ ಫಾದರ್ ಇಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ. ನಿನ್ನ ಈ ನೆಪಗಳ ಲಿಸ್ಟ್ ಇದೆಯಲ್ಲ, ಅದನ್ನ ಇವತ್ತೇ ಕಸದ ಬುಟ್ಟಿಗೆ ಹಾಕು. ಸಾಧಿಸೋಕೆ ಬೇಕಾಗಿರುವುದು ಸಾಮ್ರಾಜ್ಯ ಅಲ್ಲ, ಸಾಧಿಸಿಯೇ ತೀರ್ತೀನಿ ಅನ್ನೋ ದೃಢ ನಿಶ್ಚಯ. ಜಗತ್ತಿನಲ್ಲಿ ಯಾರು ಹುಟ್ಟುತ್ತಲೇ ಗೆದ್ದವರಿಲ್ಲ. ನೀನು ಬಡವನಾಗಿ ಹುಟ್ಟಿದ್ದು ನಿನ್ನ ತಪ್ಪಲ್ಲ, ಆದರೆ ನೀನು ಬಡವನಾಗಿಯೇ ಸತ್ತರೆ ಅದು ನಿನ್ನ ತಪ್ಪು. ನಿನ್ನ ಸುತ್ತ ಪ್ರಪಂಚ ಕಟ್ಟಿರೋ ನೆಗೆಟಿವಿಟಿ ಅನ್ನೋ ಬೇಲಿಯನ್ನ ಮುರಿದು ಹೊರಗೆ ಬಾ. ನಿನ್ನ ರೆಕ್ಕೆಗಳ ತಾಕತ್ತು ನಿನಗೆ ಗೊತ್ತಾಗಬೇಕಾದ್ರೆ ನೀನು ಒಮ್ಮೆ ಆಕಾಶಕ್ಕೆ ಹಾರಲೇಬೇಕು. ಪ್ರತಿದಿನ ಸೋಲುತ್ತಾ ಹೋದ್ರೂ ಪರವಾಗಿಲ್ಲ, ಆದರೆ ಸೋಲನ್ನ ಒಪ್ಕೊಂಡು ಮಲಗಬೇಡ. ಬಿದ್ದಾಗಲೆಲ್ಲ ಎದ್ದು ನಿಲ್ಲು. ನಿನ್ನ ಕಾಲುಗಳು ನಡುಗಬಹುದು, ಕೈಗಳು ಸುಸ್ತಾಗಬಹುದು, ಆದರೆ ನಿನ್ನ ಮನಸ್ಸಿಗೆ ಹೇಳು, ಇನ್ನೊಂದು ಹೆಜ್ಜೆ, ಜಸ್ಟ್ ಇನ್ನೊಂದು ಹೆಜ್ಜೆ. ನಿನ್ನ ಯೋಗ್ಯತೆಯನ್ನ ಜಗತ್ತಿಗೆ ಪ್ರೂವ್ ಮಾಡೋಕೆ ನಿನಗೆ ಬೇರೆ ಯಾರ ಸರ್ಟಿಫಿಕೇಟು ಬೇಕಾಗಿಲ್ಲ. ನಿನ್ನ ಕಣ್ಣೀರು ನಾಳೆ ನಿನ್ನ ವಿಜಯದ ಹನಿಗಳಾಗಬೇಕು. ನೀನು ಸೋಲನ್ನ ಎಷ್ಟು ದನಿಯಲ್ಲಿ ಹೆದರಿಸ್ತೀಯೋ ಅಷ್ಟೇ ಬೇಗ ಗೆಲುವು ನಿನ್ನ ಕಾಲಿಗೆ ಬಂದು ಬೀಳುತ್ತೆ. ನೆನಪಿರಲಿ, ಇತಿಹಾಸದಲ್ಲಿ ಕೇವಲ ರಾಜರ ಹೆಸರು ಮಾತ್ರ ಉಳಿಯಲ್ಲ, ಯಾರು ಸಾಮ್ರಾಜ್ಯವನ್ನು ಗೆದ್ದು ರಾಜರಾಗ್ತಾರೋ ಅವರ ಹೆಸರು ಮಾತ್ರ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರದಲ್ಲಿ ಉಳಿಯುತ್ತೆ. ಇವತ್ತಿನಿಂದ ನಿನ್ನ ಹಣೆ ಬರಹವನ್ನ ನೀನೇ ಬರಿ. ನಿನ್ನನ್ನು ನೋಡಿ ಆಡಿಕೊಂಡವರ ಬಾಯಿ ಮುಚ್ಚಿಸಬೇಡ. ನೀನು ಬೆಳೆದು ನಿಲ್ಲೋ ಎತ್ತರ ಅವರ ಬಾಯಿ ಮುಚ್ಚಿಸಲಿ. ಥಿಂಕ್ ಅಬೌಟ್ ಇಟ್.